ಹಲೋ ವಿವರ್ಸ್, ವೆಲ್ಕಮ್ ಟು ಎಸ್ ವಿ ವ್ಲಾಗ್ಸ್. ನಾನು ಸಂತೋಷ್. ಬನ್ನಿ, ಇವತ್ತಿನ ವಿಡಿಯೋ ಒಂದು ಪ್ಲೆಸೆಂಟ್ ವ್ಯೂ ಆಫ್ ನಂದಿ ಹಿಲ್ಸ್ ಆನ್ ಈವ್ನಿಂಗ್ ರೈಡ್ ಮತ್ತು ಹಿಲ್ ಟಾಪ್ ವಾಕಿಂಗ್ ಕೂಡ. ಮಳೆಗಾಲದಲ್ಲಿ ತುಂಬ ಚೆನ್ನಾಗಿತ್ತು. ಕ್ಲೌಡ್ಸ್ ಎಲ್ಲ ಕ್ಲೋಸ್ ಆಗಿ ಫುಲ್ 4 o'clock ಈವ್ನಿಂಗಲ್ಲಿ ಸಖತ್ತಾಗಿತ್ತು ಮಳೆ ಜೊತೆ. ಸೊ ಬನ್ನಿ ಅದರ ಗ್ಲಿಮ್ಸ್ ನೋಡೋಣ. వేరే కాలం ఏంటంటే Era
Pernah. Kafe